ಸಮಾನಾರ್ಥಕ ಪದಗಳು ಮತ್ತು ಪದಗಳ ಅರ್ಥ. ಭೂಮಿಗೆ ಧರಣಿ, ಭೂ, ಜಗತ್, ವಸುಂಧರೆ, ಅವನಿ, ಮೇದಿನಿ, ನೆಲ, ಪೊಡವೆ, ವಸುಮತಿ, ಮಹಿ, ಧರಿತ್ರಿ, ಕೃತಿ, ಊರ್ವಿ, ಇಳ ಅಂತ ಕರಿತಾರೆ ನೋಡಿ. ಸೂರ್ಯನಿಗೆ ಇರುವಂಥ ಹೆಸರುಗಳು ಭಾನು, ರವಿ, ಭಾಸ್ಕರ, ಪ್ರಕಾಶ, ಒಡೆಯ, ಬೆಳಕು, ಸ್ವಾಹಿ, ರಾಜು, ಅಗ್ನಿ, ಪುಸ, ಧುಮಣಿ, ಮಿಹಿರ, ದಿನಕರ, ದಿನಪ, ಪೊಳ್ಳು, ಕೆಂಗದಿರ, ಬಿಸಿಗದಿರ, ಮಾರ್ತಾಂಡ, ಇನ, ಬೆಂಗದಿರ, ಧನ್ವಂತರಿ ಇನ್ನೂ ಮುಂತಾದ ಹೆಸರುಗಳು ಇದೆ ನೋಡಿ. ನೆಕ್ಸ್ಟು ಗಾಳಿಗೆ ಇರ್ತಕ್ಕಂಥ ಇನ್ನಿತರ ಹೆಸರುಗಳು ಮಾರುತ, ವಾಯು, ಸಮೀರ, ಅನಿಲ, ವಾತ, ಪ್ರಭಂಜನ. ಚಂದ್ರ ಇರ್ತಕ್ಕಂಥ ಹೆಸರುಗಳು ಹಲವಾರು ಬಾರಿ ಎಕ್ಸಾಮಲ್ಲಿ ಕೇಳಿದ ನೋಡಿ. ಶಶಿ, ರಜನೀಶ, ರಜನೀಕರ, ಸುಧಾಕರ, ತಂಗದಿರ, ಶೀತಾಂಶು, ಮೃಗಾಂಕ, ಇಂದು, ಉಡುಪ, ತಾರಾಪತಿ, ಸೋಮ, ಹಿಮಾಂಶು, ತಿಂಗಳು, ಪರೆ, ರಜನಿಕಾಂತ. ಇನ್ನು ಆಕಾಶಕ್ಕಿರತಕ್ಕಂಥ ಹೆಸರುಗಳು ನೋಡಿ. ಆಗಸ, ಗಗನ, ದಿವ, ನಭ, ಅಂತರಿಕ್ಷ, ನ್ಯೂಮ, ಅಂಬಾರ, ಮುಗಿಲು, ಭಾನು, ಬಾನಂಗಳ, ವ್ಯೂಮ. ಅದೇ ರೀತಿಯಾಗಿ ಇಲ್ಲಿ ನೋಡಿ ಒಂದು ಅಂಕ, ಪ್ರತಿಯೊಂದು ಅಂಕ ಈ ಒಂದು ಕ್ವಶನಲ್ಲಿ ಒಂದು ಅಂಕ ಇದೇ ಇರುತ್ತೆ ನೋಡಿ. ಅಗ್ನಿ ಅಂದರೆ ಅನಲ, ವೈಶ್ವಾನರ, ಜಾತಿಭೇದ, ಕಿಚ್ಚು, ಉರಿ, ಪಾವಕ, ಬೆಂಕಿ. ಅರಣ್ಯಕ್ಕೆ ಇನ್ನಿತರ ಹೆಸರುಗಳು ಕಾನನ, ಬನ, ಕಾಂತಾರ, ವಿಪಿನ, ಕಾಡು, ವನ, ಅಡವಿ, ಅಟವಿ. ಇನ್ನು ತಾವರೆ, ಕಮಲ, ಅರವಿಂದ, ಕಂಜ, ಕುಮುದ, ಅಂಬುಜ, ನಳಿನ, ನಿರಜ. ಪಂಕಜ ಅಂದರೆ ಕಮಲ ನೋಡಿ. ಸರೋಜ, ಶತಪತ್ರ, ವನಜ, ವಾರಿಜ, ಹಬ್ಬ, ರಾಜೀವ, ಜಲಜ, ಪದ್ಮ. ನೆಕ್ಸ್ಟು ರಾಕ್ಷಸಿಗೆ ಇರತಕ್ಕಂಥ ಹೆಸರುಗಳು ಅಸುರ, ದಾನವ, ದೈತ್ಯ, ಧನುಜ, ರಾಕ್ಷಸ, ನಿಶಾಚರ, ಕಳ. ಅಮೃತಕ್ಕೆ ಇರತಕ್ಕಂಥ ಹೆಸರುಗಳು ಸುಧೆ, ಪಿಯೂಷ, ಸೋಮ, ಮಧು. ಜಲಕ್ಕೆ ಇರತಕ್ಕಂಥ ಇನ್ನಿತರ ಹೆಸರುಗಳು ಸಲೀಲ, ನೀರು, ಅಂಬು, ತೋಯ, ವಾರಿ, ಪಿಯ, ಉದಕ. ನದಿಗೆ ಇರತಕ್ಕಂಥ ಇನ್ನಿತರ ಹೆಸರುಗಳು ಸರಿತ, ಸಲೀಲ, ತಟೀಲ, ತರಂಗಿಣಿ, ಕಲ್ಲೋಲಿನಿ, ವಾಹಿನಿ. ಪರ್ವತಕ್ಕೆ ಶೈಲ, ಗಿರಿ, ಅಚಲ, ಧರಧರ, ಮಹಿಧರ, ಅದ್ರಿ, ನಗ, ಭೂಧರ. ಪಕ್ಷಿಗಳಿಗಿರತಕ್ಕಂಥ ಹೆಸರುಗಳು ಖಗ, ದ್ವಿಜ, ವಿಹಗ, ವಿಹಂಗ, ವಿಹಂಗಮ, ಕೇಚರ, ನಭಚರ. ರಾತ್ರಿಗೆ ಇರತಕ್ಕಂಥ ಹೆಸರುಗಳು ರಜನಿ, ನಿಶೆ, ಯಾಮಿನಿ, ತಮಸ್ವಿನಿ, ಈರುಳು, ಶರ್ವರಿ, ತಮ, ತಿಮಿರಿ, ಅಂಧಕಾರ. ಸಮುದ್ರಕ್ಕೆ ಇರತಕ್ಕಂಥ ಇನ್ನಿತರ ಹೆಸರುಗಳು ಸಾಗರ, ಕಡಲು, ಶರದಿ, ಅಂಬುದಿ, ಅಂಬೋದಿ, ಅಬ್ದಿ, ಜಲದಿ, ವಾರದಿ, ರತ್ನಾಕರ, ಪಯೋಧಿ, ಸಿಂಧು, ನಿರದಿ. ಪತ್ನಿ, ಭಾರ್ಯ, ಕಾಂತೆ, ಅರ್ಧಾಂಗಿನಿ, ಸಹಚರಣಿ, ಪ್ರಿಯೆ. ಪುತ್ರನಿಗಿರ್ತಕ್ಕಂಥ ಇನ್ನಿತರ ಹೆಸರುಗಳು ತನಯ, ಸುತ್ತ, ಆತ್ಮಜ, ನಂದನ, ಮಗ, ಅಂಗಜ. ಶತ್ರುಗಿರತಕ್ಕಂಥ ಹೆಸರುಗಳು ರಿಪು, ವೈರಿ, ಹರಿ, ವಿರೋಧಿ, ಪಕ್ಷ. ಸರ್ಪಕ್ಕೆ ಇನ್ನಿತರ ಹೆಸರುಗಳು ವಿಷಧರ, ಅಹಿ, ಪನ್ನಗ, ನಾಗ, ವ್ಯಾಲ, ಭುಜಂಗ, ಸರಿಸೃಪ. ಅದೇ ರೀತಿಯಾಗಿ ಉರಗ. ಸಿಂಹಕ್ಕೆ ಇರತಕ್ಕಂಥ ಹೆಸರುಗಳು ಕೇಸರಿ, ಕೀಳದರೊಡಿ, ಶಾರ್ದೂಲ, ಮೃಗರಾಜ. ಹಂಸಕ್ಕೆ ಮುರಾಲ, ರಾಜಹಂಸ, ಕಲಹಂಸ, ಜೀವಾತ್ಮ, ಯತಿ. ಅದೇ ರೀತಿಯಾಗಿ ಆನೆಗೆ ಇನ್ನಿತರ ಹೆಸರುಗಳು ದಂತಿ, ಗಜ, ಹಸ್ತಿ, ಕುಂಜರ, ಈಬ, ಕರಿ, ರದನಿ, ದ್ವೀಪ, ದುರದ. ಕುದುರೆಗೆ ಅಯ, ಹರಿ, ತುರಗ ಅಂದರೂ ಕೂಡ ಕುದುರೆ ನೋಡಿ. ಸೈಂದೇವ, ತುಷಾರ, ವಾಜಿ, ವಾರ್ವ. ಅದೇ ರೀತಿಯಾಗಿ ದುಂಬಿಗೆ ಇನ್ನಿತರ ಹೆಸರುಗಳು ಭ್ರಮರ, ಗುಂಗಿಹುಳ, ಧನು, ಸಾರಂಗ, ಮಧುಕರ. ಕಾಯಕಕ್ಕೆ ಕೆಲಸ, ಉದ್ಯೋಗ, ಕಸುಬು, ಉಳಿಗ, ದುಡಿಮೆ. ನೆಕ್ಸ್ಟು ತಂಡ ಪಕ್ಷ, ಬಣ, ಗುಂಪು, ಪಡೆ, ದಳ, ಹಿಂಡು, ಸಮೂಹ. ಭಾಷೆ ಮಾತು, ನುಡಿ, ವಚನ, ಆಣೆ, ಪ್ರತಿಜ್ಞೆ, ನಂಬಿಕೆ, ನುಡಿ. ಪಾರ್ವತಿಗೆ ಶೈಲಜಾ, ಗೌರಿ, ಗಿರಿಜಾ, ದಾಕ್ಷಾಯಿಣಿ. ಹಾಲುಗೆ ಕ್ಷೀರ, ಪಯ, ದುಗ್ಧ. ಪಂಡಿತ, ಕೋವಿದ, ಜ್ಞಾನಿ, ಬಲ್ಲವ, ಪ್ರಾಜ್ಞ, ವಿದ್ವಾನ. ಅರ್ಜುನಿಗೆ ಪಾರ್ಥ, ಕಿರೀಟಿ, ಸವ್ಯಸಾಚಿ, ಗಾಂಡೀವಿ. ಕೇಳಿದ ನೋಡಿ ಗಾಂಡೀವಿ ಯಾರು ಅರ್ಜುನ. ಧನಂಜಯ
ಮಧ್ಯಮ ಪಾಂಡವ. ಮುಖಕ್ಕೆ ವದನ, ಮೊಗ, ವಕ್ರ, ಮೊರೆ, ಆನನ, ಮುಸುಡಿ. ಇಂದ್ರ, ಸುರೇಶ, ದೇವರಾಜ, ಪುರಂದರ, ವಜ್ರಿ, ದೇವೇಶ, ಸುರಪತಿ, ಸಚಿಪತಿ. ಬ್ರಾಹ್ಮಣ, ಆರವ, ದ್ವಿಜ, ವಿಪ್ರ.